ನಮ್ಮ ನಿರ್ಣಾಯಕರ ಏನ್ ಕೇಳ್ಯಾರ? ಯಾವ ಸದ್ದು ಕೇಳಿ ಜರಾಸಂಧನ ಮನೆಯಿಂದ ಹೊರಗೆ ಬಂದನು? ಶ್ರೀಕೃಷ್ಣ 16 ಸಲ ಜರಾಸಂಧನ ಕೂಡ ಯುದ್ಧ ಮಾಡಿ ಸೋತಿದ್ದಪ್ಪ ನನ್ನ ಮಾಸ್ತರ. ಅವಾಗ ಭೀಮನ ಕರ್ಕೊಂಡು ಹೋಗಿರ್ತಾನವ ಜರಾಸಂಧನ ಮನೆಗೆ. ಹಿತ್ತಲ ಬಾಗಲದಿಂದ ಭೀಮ ಜಾಡ್ಸಿ ಕದಕ್ ಒದ್ದಾಗ ಸದ್ದು ಕೇಳಿ ಹೊರಗೆ ಬಂದಿರ್ತಾನ ಅಂತ ನನ್ನ ಉತ್ತರ. ಬುಕ್ನ್ಯಾಗ ತೋರ್ಸಂದ್ರೆ ಹಿಂಗ ತೋರ್ಸಂದ್ರೆ ಪ್ರಿಂಟ್. ಹಂಗ ನನ್ನ ಸವಾಲು ಬರ್ಕೋರಿ, ಸವಾಲಿಗೆ ಉತ್ತರ ಹೇಳು ಮಾಸ್ತರ. ಗಣೇಶನನ್ನು ಕಾಣಲು ಯಾರು ಗೀಳ ಹಿಡಿದು ಕುಂತರು? ಗಣೇಶನ ಇವತ್ತು ನಾನು ನೋಡಬೇಕಂತ ಹಠ ಹಿಡಿದು ಕುಂತಿರ್ತಾರ, ಅವ್ರ ಹೆಸರು ಏನು? ರಾಯಣ್ಣ ಗಣೇಶನನ್ನು ಕಾಣಲು ಯಾರು ಗೀಳು ಹಿಡಿದು ಕುಂತರು? ರಾಯಣ್ಣ ಬರ್ತಾನ ದಾಡಿ ಬಿಟ್ಟ. ಏಳು ಮಗನ ನೀ ಕುರ್ಚ ಬಿಟ್ಟ ಅಂತೀಯಲ್ಲೋ ಮಾಸ್ತರ. ಕೇಳ ಹಂಗಲ್ಲದ, ಕೇಳ ಹದಕಟ್ಟ ಹಂಗಲ್ಲದ. ಕೇಳಿ ರಾಯಣ್ಣ ಸೇಮ್ ಇವನಂಗೊಬ್ಬ ಜಟ್ಟಿ ಪೈಲ್ವಾನ್ ಇರ್ತಾನ. ಅವ ಮುದುಕಿಯರನ್ನ ಹೊಡೆದು ಹೊಡೆದು ರೊಕ್ಕ ಇಸ್ಕೊಂಡು ಹಣ ತಿಂತಾನ ಮುದುಕಿಯರ ಕಡೆಯಿಂದ. ಇಲ್ಲಿ ನಮ್ಮ ರಾಯಣ್ಣ ಚೆನ್ನಮ್ಮನ ಕರ್ಕೊಂಡು ಮಲ್ಲ ಸರ್ಜನನ್ನ ಬಂಧನದೊಳಗಿಟ್ಟಿರ್ತಾರ, ಬಿಡ್ಸಾಕಂತ ಹೋಗಿರ್ತಾನ. ಆ ಸಂದರ್ಭ ಆ ಮುದುಕಿ ಸೊಂಟಕ್ಕೆ ಒದ್ದಕ್ಕೆ ಕಡೆಯಿಂದ ಹಣ್ಣು ಮಾರ ಮುದುಕಿ ಸೊಂಟಕ್ಕೆ ಒದ್ದು ಆಕಿ ಕಡೆಯಿಂದ ಹಣ್ಣು ತಗೊಂಡು ಈ ಜಟ್ಟಿ ಪೈಲ್ವಾನ್ ತಿಂತಾನ. ಅದನ್ನ ನೋಡಿ ರಾಯಣ್ಣನ ಕಣ್ಣಾಗ ನೀರು ಬಂದು ಈ ಜಟ್ಟಿ ಪೈಲ್ವಾನ್ ನನ್ನ ಎಲ್ಲಕ್ಕೆ ಹಾಕಿಂದು ಒದಿತೇನ್ರಿ ದೈವ. ಹೆಂಗೈತೆ ಜಟ್ಟಿ ಪೈಲ್ವಾನ ಯಾಕಲ್ಯ ಮಗನ ನೆನಸಿದಿ ನಾಟಕನ. ಹಣ್ಣು ಮಾರುವ ಮುದುಕಿಯ ಸೊಂಟಕ್ಕ ಜಾಡಿಸಿ ಒದ್ದವನ. ಕನ್ನಡ ನಾಡಿನ ಅನ್ನ ತಿಂದು ನಿನಗ ಸೊಕ್ಕ ಬಂತೇನು ಮಗನ? ಇಲ್ಲ ಬಿಡುವುದಿಲ್ಲ, ಇನ್ನ ಎಚ್ಚರ ಇರು ನೀನ. ಇಲ್ಲಿ ರಾಯಣ್ಣ ಬಂದಾನ. ಅನ್ಯಾಯ ಅಹಿಂಸೆ ನಡೆಯುವಂಗಿಲ್ಲ, ಸರಳ ಇರ್ಬೇಕ ನೀ ಜಟ್ಟಿ ಪೈಲ್ವಾನ. ರಾಯಣ್ಣ ಅಂತಾನ ಕೇಳ. ಜಟ್ಟಿ ಪೈಲ್ವಾನ ಕನ್ನಡ ನಾಡಿನ ಅನ್ನ ತಿಂದು ಮಗನ. ಆವಾಗ ಸಿಟ್ಟಿನಿಂದ ಜಟ್ಟಿ ಪೈಲ್ವಾನ ರಾಯಣ್ಣಿಗೆ ಏನಂತಾನ? ನನ್ನನ್ನು ತಡೆದವರು ಯಾರು ಸಿಟ್ಟಿಗೆ ಎದ್ದನ ರಾಯಣ್ಣ ಹೇಳ್ತಾನ ನೋಡಿ ಕುಸ್ತಿಯನ. ಸಿಟ್ಟಿಗೆ ಎದ್ದನ ರಾಯಣ್ಣ ಹೇಳ್ತಾನ ನೋಡಿ ಕುಸ್ತಿಯನ. ಮತ್ತ ರಾಮಾಯಣದೊಳಗೆ ಇವ್ ಹೆದರಿ ಬಿಟ್ಟ ಅನ್ನೋಂಗಿಲ್ಲ. ಸೀತನ್ನು ಒಯ್ದು ಸೀತಾ ಸತ್ತು ಬಳಕ ಅದ್ರ ರಾಮಾಯಣ ಅಲ್ಲಿಂದ ತಗೊಂಡ್ರೆ ಅಲ್ಲಿಂದ ಹಾಡ್ತಾನ. ನಿನಗೆ ಎಲ್ಲಿ ಬೇಕು ಅಲ್ಲಿ ಒತ್ತ ಏನ
ರಾವಣನು ಸತ್ತನ, ಸೀತಾನು ಸತ್ತಳ, ರಾಮನು ಸತ್ತನ, ಇನ್ನೂ ರಾಮಾಯಣ ಐತಿ. ಅಲ್ಲಿಂದ ಹಾಡು ಅಂದಿರ್ಬೇಕಾರೆ ಈ ನಮ್ಮ ಜಂಡಿಗರಿ ತಾಂಡದಾಗ ಹಾಡು ತೋರಿಸ್ತೇನೆ. ಇಲ್ಲಿ ಏನಾತ, ನಮ್ಮ ರಾಯಣ್ಣ ಏನಂತಾನ, ಸಾವಿರ ಒಂಟಿ ಸೂರಸದಾರ ರಾಯಣ್ಣ ಕುಡಿದನ ಹಾಲನ್ನ ಗಟ್ಟಿ ತಿಂದಾನು ಮಣ್ಣ. ರಾಯಣ್ಣ ಕುಡಿದನ ಹಾಲನ್ನ ಗಟ್ಟಿ ತಿಂದಾನು ಮಣ್ಣ. ಅಂದ್ರ ಕಪ್ಪು ಕೊಟ್ಟ ಮಲ್ಲ ಸರ್ಜನ ಬಿಡಿಸ್ಕೊಂಡು ಬಂದ ಮ್ಯಾಗ ಮುಂದೆ ಏನಾತ, ಇದ್ರಾಗ ಏನಾರ ಮುಂದುವರೆದ್ರೆ ಅದನ್ನ ನಾ ಮುಂದುವರಿಸ್ತೇನೆ. ಹುಣಸೆ ಕಟ್ಟೆ ಕಂಡ ಹಿಂಗಾತ